Hey guys, welcome to my channel Bangalore Motovlogs. So ಈ ವಿಡಿಯೋನ ಕನ್ನಡ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಒಂದು ಟ್ರಾವೆಲ್ ಬ್ಲಾಗ್ ಆಗಿರುತ್ತೆ. ಈ ಟ್ರಾವೆಲ್ ಬ್ಲಾಗ್ ಬಂದು ಧರ್ಮಸ್ಥಳ ಬೈಕ್ ರೈಡ್ ಹೋಗ್ತಾ ಇರೋದು. ಸೊ ಇವಾಗ ಟೈಮ್ 8:58, 9 ಗಂಟೆ. ಆ್ಯಕ್ಚುಲಿ 2 ಮೆಂಬರ್ಸ್ ಹೋಗ್ತಾ ಇರೋದು. ಒಂದು ಅಪಾಚೆ RTR 200 ಮತ್ತು ಒಂದು KTM Duke 200. ಸೊ ಇಲ್ಲಿಂದ ಇವಾಗ 9 ಗಂಟೆ. ನನ್ನ ಟಾರ್ಗೆಟ್ ಬಂದು ಒಂದು 2 o'clock ಅಷ್ಟೊತ್ತಿಗೆ ಅಲ್ಲಿಗೆ ರೀಚ್ ಆಗಬೇಕು ಅಂತ. 9, 10, 11, 12, 1 to 5 hours ಧರ್ಮಸ್ಥಳ ರೀಚ್ ಆಗಬೇಕಂತ. ಸೊ ಲೆಟ್ ಸಿ ಹೇಗೆ ಹೋಗುತ್ತೆ ರೈಡ್ ಅಂತ. ಅಷ್ಟೊತ್ತಿಗೂ ಎನಿ ಅಪ್ಡೇಟ್ಸ್ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ನೀವು ನನ್ನ ಚಾನಲಲ್ಲಿ ಮತ್ತೆ ಒಂದು ವೀಡಿಯೋ ನೋಡ್ಬೋದು. ನಾನು ಮೊದಲು ಅದೇ 1.5 year ಬ್ಯಾಕು ಸೇಮ್ ಸ್ಪಾಟ್ ಇಲ್ಲಿಂದನೇ ಧರ್ಮಸ್ಥಳ ಬೈಕ್ ರೈಡ್ ಸ್ಟಾರ್ಟ್ ಮಾಡ್ತೀನಿ. ಬಟ್ ಅದು ಕಂಪ್ಲೀಟ್ ಇಂಗ್ಲೀಷಲ್ಲಿ ಇರುತ್ತೆ ವಿಡಿಯೋ, ಬ್ಲಾಗಿಂಗ್ ಎಲ್ಲ. ಬಟ್ ಈ ವಿಡಿಯೋನ ಆದಷ್ಟು ನಾನು ಕನ್ನಡ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಕನ್ನಡದಲ್ಲೇ ಇರಲಿ, ಕನ್ನಡ ಬ್ಲಾಗ್ ಮಾಡೋಣ, ಶುರು ಮಾಡೋಣ. ಸೊ ಈಗ ನೈಸ್ ರೋಡ್ ಕಂಪ್ಲೀಟ್ ಆಯಿತು. ಅದು 40 kilometers ಟೋಟಲು. 40 kilometers ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಟುವರ್ಡ್ಸ್ ನೆಲಮಂಗಲ, ಅಲ್ಲಿಂದ ಮತ್ತೆ ಹಾಸನ ಹೈವೇ ಸೈಡ್ ಧರ್ಮಸ್ಥಳ. ಸೊ ನೆಲಮಂಗಲ ರೋಡ್ ಇರ್ತಾರೆ. ಇವಾಗ ನೋಡ್ತಾ ಇರ್ಬೋದು ನೀವು. ಇದು ಹಾಸನ ಹೈವೇ. ಇವಾಗ ಲೆಫ್ಟ್ ಹೋಗ್ತಾ ಇದ್ದು ಇದು ಹಾಸನ ಹೈವೇ. ಸೊ ಸ್ಟಾಪ್ ಮಾಡಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಾಸನ್ ಟಾಲ್. ಇದರಿಂದ 150 kilometers ಹೋದರೆ ಹಾಸನ ಹೈವೇ ರೀಚ್ ಆಗುತ್ತೆ. ಸೊ ಇಲ್ಲಿ ನಮ್ಮ ಫ್ರೆಂಡ್ ಕೂಡ ವೆಯ್ಟ್ ಮಾಡ್ತಾ ಇರೋದ್ರಿಂದ ಲಕ್ಷ್ಮೀ ಕಲಾ ಭೈರವೇಶ್ವರ ಅಂತ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ. ನಾವು ಇವಾಗ ಟೈಮು 9:15, ಎಕ್ಸಾಕ್ಟಾಗಿ 9:42. ಓಕೆ, ಬ್ರೇಕ್ಫಾಸ್ಟ್ ಮಾಡಿ ನಾವು ರೈಡ್ ಕಂಟಿನ್ಯೂ ಮಾಡೋಣ. ಸೊ ನಾನು ಹೇಳ್ದಂಗೆ ಇಲ್ಲಿ ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡಿದ್ರೆ ಇಡ್ಲಿ ಮತ್ತು ಪೂರಿ ಅದು 80 ರೂಪಾಯಿ ಆಯಿತು ಟೋಟಲು. ಸೊ ನಾನು ಹೇಳಿದ್ದು ನನ್ನ ಫ್ರೆಂಡ್ ಇಲ್ಲಿ ಜಾಯ್ನ್ ಆಗ್ತಾಯಿದ್ದೆ ನನ್ನ ಜೊತೆ. ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದ ಇಲ್ಲಿ. ಸೊ ಇಲ್ಲಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೈಡು. ಇವಾಗ ಹಾಸನ ಇದೆ, ಅಲ್ಲಿಂದ 150 kilometers.
ಫ್ಯೂಯಲ್ 3 ಪಾಯಿಂಟ್ ಇದೆ, ಇನ್ನು 100 ಕಿಲೋಮೀಟರ್ ಹೋಗ್ಬೋದು, ಪ್ರಾಬ್ಲಮ್ ಇಲ್ಲ. ಫಸ್ಟಲ್ಲಿ ಎಲ್ಲ ಫ್ಯೂಯಲ್ ಸಿಕ್ಕಿದ್ರೆ ಫ್ಯೂಯಲ್ ಬ್ರೇಕ್ ಒಂದು ನಿಲ್ಲಿಸಕ್ಕೆ ಬರುತ್ತೆ. ಸರಿ, ಒಂದು ನೀವೇನೋ ಬೈಕ್ನ ಎಂಜಾಯ್ ಮಾಡಬೇಕು ಟ್ರೂ ಆಗಿ ಅಂತ ಹೇಳಿದ್ರೆ ಹಾಸನ ಇದೆ. ಸೆಕೆಂಡ್ ಆಪ್ಷನ್ ಇದ್ದೀರಾ ಖಂಡಿತವಾಗಿ ಇಲ್ಲಿ ಬರ್ಬೋದು ನೀವು. ಫುಲ್ ಎಂಟಿ, ಫುಲ್ ಖಾಲಿ, ಹೋಗಲ್ಲ ಇನ್ನು ನ್ಯೂಟನ್ ಮಾಡಲೇಬೇಕು. ಹಾಂ, ನ್ಯೂಟನ್ ಮಾಡೋದು. ಸೊ ಪೆಟ್ರೋಲ್ ಫುಲ್ಲು ಖಾಲಿ ಆಗಿದೆ, ಚೂರು ಇಲ್ಲ. ಏನೋ ಇಲ್ಲಿಂದ ಅಲ್ಲಿ ಪೆಟ್ರೋಲ್ ಬಂಕ್ವರೆಗೂ ಹೋಗ್ಬೋದಷ್ಟೇ. ಸ್ವಿಚ್ ಎಲ್ಲ ಆನ್ ಆಗಿಬಿಟ್ಟಿದೆ, ಇಲ್ಲಿ ಇಂಡಿಕೇಟ್ ನೋಡ್ಕೊಳ್ತಾ ಇದೆ. ಆಪ್ಷನ್ ಎಲ್ಲ ಯೂಟರ್ನ್ ಮಾಡಿ ನಿಯರೆಸ್ಟ್ ಪೆಟ್ರೋಲ್ ಬಂಕಲ್ಲಿ ಹಾಕಲೇಬೇಕು. ಫುಲ್ ಟ್ಯಾಂಕ್ ಮಾಡಿ. ನಾರ್ಮಲ್ ಅಲ್ಲ, ಏರಿದೆಯಾ? ಓಕೆ, ಇಲ್ಲ ಅಲ್ಲಿ ಸಾಲಲ್ಲ, ಮತ್ತೆ ನೀವು ರೌಂಡ್ ಮಾಡ್ತೀರಾ, ಇಲ್ಲಿ ಆಗ್ಬೇಕಲ್ಲ. ಈಗ ಬೈಕ್ ಜಸ್ಟ್ ಎಕ್ಸ್ಚೇಂಜ್ ಮಾಡಿದ್ರೆ ಇವಾಗ ಹಾಸನ್ಗೆ ಇನ್ನೊಂದು 70 ಕಿಲೋಮೀಟರ್ ಇದೆ. ನಿಮ್ಗೆ ಹತ್ರ ಶುಗರ್ ಕ್ಯಾನ್ ಬ್ರೇಕ್. ಈಗ ನೀವು ನೋಡ್ತಾ ಇರ್ಬೋದು ಹಾಸನ್ಗೆ ಇನ್ನೂ 39 ಕಿಲೋಮೀಟರ್ ಇದೆ. ಇವಾಗ ಟೈಮು 11:44, 11:45.
ನೋಡೋಣ 2 ಗಂಟೆಗೆ ರೀಚ್ ಆಗುತ್ತಾ ಅಂತ. ನೀವು ನೋಡ್ತಾ ಇದ್ರೆ ಈ ಕಡೆ ಹೋದರೆ ಹಾಸನ ಸಿಟಿ ಒಳಗೆ ಹೋಗುತ್ತೆ, ಇಲ್ಲಿಂದ 4 ಕಿಲೋಮೀಟರು. ಸೊ ನಾವು ಧರ್ಮಸ್ಥಳ ಈ ರೋಡ್ ತೊಗೋಬೇಕು ಸ್ಟ್ರೈಟ್. ಮಂಗಳೂರು 175 ಕಿಲೋಮೀಟರ್. ಇಲ್ಲಿ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ ಇವಾಗ. ಸೊ ನೀವು ನೋಡ್ತಾ ಇರ್ಬೋದು ಟರ್ನಿಂಗಲ್ಲ. ಈ ಬೈಕ್ ಇಷ್ಟಪಡೋದಾದರೆ ಕನ್ಫರ್ಮ್ಗೆ ಈ ಥರ ಘಾಟ್ ಸೆಕ್ಷನ್ ಡ್ರೈವ್ಸ್ನ ತುಂಬ ಇಷ್ಟಪಟ್ಟೇ ಪಡ್ತಾರೆ. ಮತ್ತು ಇದು ನಿಮ್ಮ ಸ್ಕಿಲ್ ಕೂಡ ಟೆಸ್ಟ್ ಮಾಡಿಬಿಡುತ್ತೆ ಈ ಥರ ರೋಡ್ಸ್ಗಳು. ಇನ್ನು 50 ಕಿಲೋಮೀಟರ್ ಧರ್ಮಸ್ಥಳ.
ಬೆಂಗಳೂರಲ್ಲಿ ಇರೋರಿಗೆ ಈ ಥರ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನಿಮಗೂ ಹಂಗೆ ಅನಿಸಿದ್ರೆ ಒಂದು ಲೈಕ್ ಕೊಟ್ಬಿಡಿ ವಿಡಿಯೋಗೆ. ಸಾಕಾಗಿದೆ, ಇಷ್ಟ ಆಯ್ತು. ನಾನು ಹೇಳಿದ್ನಲ್ಲ ಒಳ್ಳೆ ವ್ಯೂ ಸಿಕ್ಕಿದ್ರೆ ತೋರಿಸ್ತೀನಿ ಅಂತ. ಸೊ ನೀವು ನೋಡ್ಬೋದು ಆ ಸೌಂಡು, ಅದೊಂಥರ ಫೀಲೇ ಬೇರೆ. ಅದು ಬೆಂಗಳೂರಲ್ಲಿ ಟ್ರಾಫಿಕ್ ಸೌಂಡ್ ಮಾತ್ರ ಕೇಳಿರ್ತೀರ. ಮೇಲೆ ಮೌಂಟೈನು, ಕೆಳಗೆ ರಿವರು. ವಾವ್, ಸಾಕಾಗಿದೆ. ಕ್ಯಾಮ್ರಾದಲ್ಲಿ ಕಾಣ್ತಾ ಇದ್ದರೆ ಗೊತ್ತಿಲ್ಲ, ಬಟ್ ಒಂದು ಸೈಡ್ ಮಾತ್ರ ಸೂರ್ಯನ ಬೆಳಕು ಬೀಳ್ತಾ ಇದೆ, ಮಿಕ್ಕಿದೆಲ್ಲ ಮೋಡ ಕವರಾಗಿ ಆ ಬೆಳಕು ಬೀಳ್ತಾ ಇಲ್ಲ ಅಲ್ಲಿ. epic. ಸೊ ಫೈನಲಿ ಧರ್ಮಸ್ಥಳ ಎಂಟ್ರಿ ರೀಚ್ ಆಗಿದ್ದೀನಿ. ಇಲ್ಲಿಂದ ಇನ್ನೂ 20 ಕಿಲೋಮೀಟ್ರ್ ಇದೆ ದೇವಸ್ಥಾನ. ಸೊ ಇವಾಗ ಟೈಮ್ ಬಂದು 3 ಗಂಟೆ. ನನ್ನ ಟಾರ್ಗೆಟ್ ಇದ್ದಿದ್ದು 2 ಗಂಟೆ, ಬಟ್ ನಾವು ಬ್ರೇಕ್ ತೊಗೊಂಡಿದ್ದು ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನನ್ನ ಬ್ರೇಕು ಮತ್ತು ಬ್ರೇಕ್ಫಾಸ್ಟು ಅದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಆಯಿತು. ಸೊ 3 ಗಂಟೆ, ಇನ್ನೊಂದು ಹಾಫ್ ಆನ್ ಅವರು ದೇವಸ್ಥಾನ ಒಳಗೆ. ಫೈನಲಿ ಧರ್ಮಸ್ಥಳ ರೀಚ್ ಆಗಿಬಿಟ್ರಿ. ಇವಾಗ ಟೈಮು 3:24, 3:15 ಅಂತ ಹೇಳಿದ್ದೆ, 3:24, 3:25, 5 ನಿಮಿಷ ಬೇಗನೆ ಬಂದಿದೆ. ಸೊ ನೋಡ್ಬೋದು ನೀವು, ಒಳ್ಳೆ ಫೋಟೋ ತೆಗೆಯೋಣ.
ಸೊ ಗೈಸ್ ದರ್ಶನ ಆಯಿತು. ಆ್ಯಕ್ಚುಲಿ ನಾನು ಒಳಗೆ ಹೋಗಿದ್ದು 5:25ಕ್ಕೆ, ಬಟ್ ಹೊರಗಡೆ ಬರ್ತಾ ಇರೋದು 5:50ಕ್ಕೆ. ಜಸ್ಟ್ ಹಾಫ್ ಆನ್ ಅವರಲ್ಲಿ ಇವತ್ತು ಅದು ಸ್ಪೆಷಲ್ ಎಂಟ್ರಿ ಅಲ್ಲ, ನಾರ್ಮಲ್ ಎಂಟ್ರಿಯಲ್ಲಿ ಬಂದಿರೋದು. ಸೊ ಇದು ಲಾಕ್ಡೌನ್ ಆದಮೇಲೆ ಬಂದಿರೋದು. ಮತ್ತು ನೀವು ನೋಡ್ತಾ ಇರ್ಬೋದು ಜನನೂ ಕಮ್ಮಿ ಇದ್ದಾರೆ. ಮತ್ತು ಈಗ ಬಂದರೆ ದರ್ಶನ ಆರಾಮಾಗುತ್ತೆ, ಯಾವುದೇ ಥರ ರಶ್ ಇರೋಲ್ಲ. ಸೊ ಗೈಸ್ ನೋಡಿದ್ರಲ್ಲ ಧರ್ಮಸ್ಥಳ ವಿಸಿಟ್ಟು. ಇವಾಗ ಟೈಮು 6:15. ಸೊ ನಾನು ಧರ್ಮಸ್ಥಳ ವಿಸಿಟ್ ಮಾಡಿದ್ದಾಯಿತು. ಇವಾಗ ಆ್ಯಕ್ಚುಲಿ ಏನಾಯಿತು ಅಂದರೆ 3:30ಗೆ ನಾನು ಇಲ್ಲಿ ರೀಚ್ ಆದಾಗ ಆ ಧರ್ಮಸ್ಥಳದಲ್ಲಿ ದೇವ್ರ ದರ್ಶನ ಇರೋದು 5 ಗಂಟೆಗೆ. ಸೊ 5 ಗಂಟೆ ಅಂತ ಹೇಳಿದ್ರೆ ನಾನು ಅವಾಗ 1 ಅವರ್ ನನಗೆ ವೇಸ್ಟ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಸೂರ್ಯ ಟೆಂಪಲ್ ಅಂತ ಇದೆ, ನಿಮ್ಗೆ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಯಾಕಂದರೆ ಈ ವಿಡಿಯೋ ಬಂದು ಧರ್ಮಸ್ಥಳ ಬಗ್ಗೆ ಇತ್ತು. ಸೊ ಧರ್ಮಸ್ಥಳ ವಿಡಿಯೋ ಮಾತ್ರ ಇರುತ್ತೆ ಇದರಲ್ಲಿ. ಸೊ ಈಗ 6:15 ಟೈಮು, ಬಟ್ ಅದರಲ್ಲಿ 6:30 ತೋರಿಸ್ತಾ ಇದೆ ಅಲ್ಲಿ ವಾಚ್ ಕ್ಲಾಕಲ್ಲಿ. ಸೊ ಈಗ ಇಲ್ಲಿಂದ ಈ ರೈಡ್ ಇಲ್ಲಿಗೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಧರ್ಮಸ್ಥಳ ವಿಸಿಟ್ ಮಾಡಿದ್ದಾಯಿತು. ನಿಮಗೆ ಟೈಮ್ ಎಷ್ಟು ಹಿಡಿಯುತ್ತೆ ಅದನ್ನು ಹೇಳಿದ್ದಾಯಿತು. ನಾನು ಬೆಳಿಗ್ಗೆ 9 ಗಂಟೆಗೆ ಬಿಟ್ಟೆ. ಅದು ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರು. ಅಲ್ಲಿಂದ ಇಲ್ಲಿಗೆ ಬರೋಷ್ಟಕ್ಕೆ 3:30 ಆಗುತ್ತೆ ಟೈಮು. 3:30 ನಂತರ 1 ಅವರ್ ಎಷ್ಟಾಗುತ್ತೆ, ಯಾಕಂದರೆ 5 ಗಂಟೆಗೆ ಎಂಟ್ರಿ ಇರೋದು. 5 ಗಂಟೆಗೆ ನಿಮ್ಗೆ ಇನ್ನೊಂದು ನ್ಯೂಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. 5 ಗಂಟೆ ಅಂದರೆ ಈಗ ಲಾಕ್ಡೌನ್ ಇರೋದ್ರಿಂದ, ಅಂದರೆ ಲಾಕ್ಡೌನ್ ಎಲ್ಲ ಈಗ ರಿಲೀಸ್ ಆಗಿರೋದ್ರಿಂದ, ಸೊ ಆ ಕಾರಣದಿಂದ ಜನ ಎಲ್ಲ ಕಮ್ಮಿ ಇದ್ದಾರೆ. ಸೊ ನಾನು 5 ಗಂಟೆಗೆ ಇದ್ದೆ. 5:15 ಒಳಗೆ ಎಂಟ್ರ್ ಆದಮೇಲೆ 5:30, 5:45 ಆಚೆ ಇದ್ದೀನಿ ನಾನು. ಜಸ್ಟ್ ಹಾಫ್ ಆನ್ ಅವರ್ ತೊಗೊಳುತ್ತೆ. ಅಂದರೆ ನಿಮಗೆ ಎಲ್ಲ ಯಾವುದೇ ಥರ ಸ್ಪೆಷಲ್ ಎಂಟ್ರಿ ಕೂಡ ಬೇಕಾಗಿಲ್ಲ, ನಾರ್ಮಲಾಗೇ ಹೋಗ್ಬೋದು, ಜನನೂ ಅಷ್ಟಿರಲ್ಲ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಈ ರೈಡು ಇಲ್ಲಿಗೆ ಎಂಡ್ ಆಗೋಲ್ಲ. ನೆಕ್ಸ್ಟು ನಾನು ಉಡುಪಿಗೆ ಹೋಗ್ತಾಯಿದ್ದೀನಿ. ಸೊ ನಿಮಗೆ ಆ ವಿಡಿಯೋ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ಅಪ್ಲೋಡ್ವರೆಗೂ ವೆಯ್ಟ್ ಮಾಡಿ, ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಥ್ಯಾಂಕ್ ಯು.